नमो नमो गणनाथ नमो नमो गणनाथ नमो नमो गणनाथ नमो नमो गणनाथ ओम गणो नमो गणनाथ नमो नमो गणनाथ ओम नमो नमो गणनाथ सुरमुनि वंदित देव परभक्त जनार्दन पाव प्रिय शंभु पुत्र ने कायवा सुरमुनि वंदित देव परभक्त जनार्दन पाव प्रिय शंभु पुत्र ने कायवा आदि पूजितम अमर वंदितम आदि पूजितम अमर वंदितम नमो नमो गणनाथ ओम नमो नमो गणनाथ नमो नमो गणनाथ ओम नमो नमो गणनाथ ओम नमो नमो गणनाथ पोषित नाटक मंडली की श्री श्री विनायक कृपा पोषित नाटक मंडली की ಏನೇ ಬರಲಿ ಒಗ್ಗಟ್ಟಿರಲಿ ಏನೇ ಬರಲಿ ಒಗ್ಗಟ್ಟಿರಲಿ बोलो भारत माता की बोलो भारत माता की ओम शुक्लांबरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये अगजानन पद्मार्गं गजाननहंसम् अनेकदन्तो वक्तारो एकदन्तमुपास्महे एकदन्तामुपास्महे ओम गुरुब्रह्मा गुरुविष्णु गुरुदेवो महेश्वर गुरु साक्षात् परब्रह्म तस्मै श्री गुरुवे सृष्टिय उदरदि जनिಸಿದ ಬೆನಕ ನಮ್ಮನು ಕಾಯೋ ವಿನಾಯಕ
ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಹೃದಯ ಮಂದಿರಕ್ಕೆ ಬರಲಾರೆಯ ಸ್ವಾಮಿ. ಸುಳಿಸಿ ಅವುದರನೆ ಜರಿದಿನ ಬೆಳಕ ನಮ್ಮನು ಕಾಯೋ ವಿನಾಯಕ. ಗರಿಕೆ ಪೊತ್ರೆಗಿದು ನಿನ್ನಯ ಪಾದಕ್ಕೆ ಗರಿಕೆ ಪೊತ್ರೆಗಿದು ನಿಮ್ಮಯ ಪಾದಕ್ಕೆ ಬೇಡುವೆವು ನಿನ್ನ ಕರುಣೆಯಾರಕ್ಕೆ. ಬೇಡುವೆವು ನಿನ್ನ ಕರುಣೆಯಾರಕ್ಕೆ. ಮನ ತುಂಬಿ ನಾನಿನ್ನ ಧ್ಯಾನಿಸೆನಯ್ಯ. ಓಂಕಾರನಾದವಜ ವಿಶ್ವವ್ಯಾಪಕ ಶಿವ ಸುಕುಮಾರ ನೀಲೆ ಗಜಮುಖ. ಶಿವ ಸುಕುಮಾರ ನೀಲೆ ಗಜಮುಖ. ಸಿದ್ಧಿ ಬುದ್ಧಿ ಪ್ರಿಯ ನಿನದೇ ಧ್ಯಾನ. ಸಿದ್ಧಿ ಬುದ್ಧಿ ಪ್ರಿಯ ನಿನದೇ ಧ್ಯಾನ. ನಿನ ನಾಮದ ಸ್ಮರಣೆ ಅಮೃತ ಪಾನ. ನಿನ ನಾಮದ ಸ್ಮರಣೆ ಅಮೃತ ಪಾನ. ಸೃಷ್ಟಿಯ ಉದರದೆ ಜನಿಸಿದ ಬೆಳಕ ನಮ್ಮನು ಕಾಯೋ ವಿನಾಯಕ. ನಮ್ಮನು ಕಾಯೋ ವಿನಾಯಕ. ನಮ್ಮನು ಕಾಯೋ ವಿನಾಯಕ. ಶ್ರೀ ಶ್ರೀ ವಿನಾಯಕ ಕೃಪಾ ಪೋಷಕ ನಾಟಕ ಮಂಡಳಿ ಆದ ನಾವುಗಳು ಇಂದು ಈ ಶುಭ ದಿನದಂದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ವಿ.ಕೆ. ಮೂರ್ತಿಯವರ ಸಂಗೀತ ದಕ್ಷ ನಿರ್ದೇಶನದಲ್ಲಿ ಶ್ರೀ ಕೃಷ್ಣ ವಿಜಯ ಅಥವಾ ಗೀತೋಪದೇಶ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಈ ಬಾಲಕರಾದ ನಾವುಗಳು ಅಭಿನಯಿಸುತ್ತಿದ್ದೇವೆ. ಆದುದರಿಂದ ನಮ್ಮ ವಾದ್ಯವೃಂದಗಳಲ್ಲಿಯೇ ಆಗಲಿ, ನಮ್ಮ ಪಾತ್ರ ವರ್ಗದಲ್ಲೇ ಆಗಲಿ, ಅಥವಾ ಸ್ವರ ವ್ಯಂಜನಗಳಲ್ಲೇ ಆಗಲಿ, ಅಥವಾ ನನ್ನಿಂದಲೇ ಆಗಲಿ ಯಾವ ಲೋಪದೋಷಗಳು ಕಂಡು ಬಂದರೂ ತಪ್ಪು ಮಾಡಿದ ತಮ್ಮ ಮನೆ ಮಕ್ಕಳನ್ನು ಯಾವ ರೀತಿ ಮನ್ನಿಸುತ್ತೀರೋ ಅದೇ ರೀತಿ ಈ ಬಾಲಕರನ್ನು ಮನ್ನಿಸಿ ಕಾಪಾಡಬೇಕೆಂದು ನಾನು ನಿಮ್ಮಲ್ಲಿ ಪ್ರಥಮದಲ್ಲಿಯೇ ಕೈಮುಗಿದು ಬೇಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಭಿಮಾನ್ಯವು ಪರಮಾತ್ಮ ಈ ಪುಷ್ಪಮಾಲಿಕೆಯನ್ನು ತೆಗೆದುಕೋ. ಉತ್ತರ ಪುಷ್ಪಮಾಲಿಕೆ. ಅಭಿಮಾನ್ಯವು ಸುಂದರಾಂಗಿಯ ಪ್ರೇಮ ಭಾವದಿಂದ ನಿನ್ನನ್ನು ಒಲಿಸುವೆ. ಸುಂದರಾಂಗಿಯ ಪ್ರೇಮ ಭಾವದಿ ಇಂದು ನಿನ್ನನ್ನು ಒಲಿಸುವೆ. ಮೋಹನಾಂಗಿಯ ದೇಹ ಕಂಠಕ್ಕೆ, ಮೋಹನಾಂಗಿಯ ದೇಹ ಕಂಠಕ್ಕೆ ಮುತ್ತಿನಾರವ ಧರಿಸುವೆ. ಮುತ್ತಿನಾರವ ಧರಿಸುವೆ.
ಬಹಳ ಅಂದವಾಗಿದೆ ಅಲ್ಲವೇ? ಉತ್ತರೆ ಪ್ರಿಯ, ಶ್ರೀಕೃಷ್ಣನ ಪರಮಾತ್ಮನ ಕೃಪೆಯಿಂದ ಆಹಾ. ನಮ್ಮೀರ್ವರ ಕಲ್ಯಾಣವಾಯಿತು. ನಾವೀಗ ಕ್ಷಣಕಾಲ ಏಕಾಂತದಲ್ಲಿ ಕಾಲ ಕಳೆಯೋಣ. ಹಾಗೆ ಆಗಲಿ. ಪ್ರಾಣೇಶ್ವರ, ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಯುಗವೊಂದು ಕಣವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ಬಾರನ್ನ ಚೆಲುವೆ ಸೇರನ್ನ ಒಲವೇ ಯುಗವೊಂದು ಕ್ಷಣವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ. ಇನ್ನೇಕೋ ಈ ರೂಪು ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ ಇನ್ನೇಕೋ ಈ ರೂಪು ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ ಈ ರಾತ್ರಿ ನಮ್ಮ ಹೊಸವಾಗಿದೆ ಈ ರಾತ್ರಿ ನಮ್ಮ ಹೊಸವಾಗಿದೆ ಬೆರೆಯೋಣ ಬಾರಿ ಮಧುಮಂಚಕ್ಕೆ ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಯುಗವೊಂದು ಕಣವಾಗಿದೆ ಮಾಡೋಣ ಬಾರಿ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ. ಉತ್ತರ ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾಗಿ ಹೋದನು ತಾನಾಸುತ್ತ ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾಗಿ ಹೋದನು ತಾನಾಸುತ್ತ ಬೇರ್ಯಾವ ರೂಪವಾನ ಕಾಣರೆ ಉತ್ತರ ಬೇರ್ಯಾವ ರೂಪವಾನ ಕಾಣಲೆ ನಿನ್ನಂದವನ್ನೇ ಕಣ್ತುಂಬಿದೆ ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಯುಗವೊಂದು ಕಣವಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸ್ಸು ಒಂದಾಗಿದೆ ನಿನ್ನ ಮನಸ್ಸು ನನ್ನದಾಗಿದೆ ನನ್ನ ಮನಸ್ಸು ನಿನ್ನದಾಗಿದೆ
ನನಗೆ ಬಾರದೆ ಸ್ವಾಮಿ. ಹುಣ್ಣಿಮೆಯ ಬೆಳಕಲ್ಲಿ, ಆಹಾ, ಚಂದಿರನ ತಂಗಾಳಿಯಲ್ಲಿ, ಈ ಹುಣ್ಣಿಮೆಯ ರಾತ್ರಿಯಲ್ಲಿ ಈ ನಿನ್ನ ಇಂಪಾದ ಗಾನವನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ಹೌದು ಪ್ರಾಣೇಶ್ವರ. ಈ ಸುಸಂದರ್ಭದಲ್ಲಿ ನಿನಗೆ ಏನನ್ನು ಹೇಳಲಿ ಉತ್ತರ? ಏನೆನ್ನ ಹೇಳಿವ್ರಿ? ನಾವಿಂದು ಆನಂದದಿಂದ ನಲಿಯೋಣವಿ. ಈ ಉತ್ತರ ಜೀವನವು ಬಹಳ ಅಂದವಾಗಿದೆ ಅಲ್ಲವೇ? ಹೌದು ಉತ್ತರೆ. ಈ ನಿನ್ನ ಗಾನ ಸಾಮ್ರಾಜ್ಯವನ್ನು ನೋಡಿ ನಿನಗೆ ಏನನ್ನು ಹೇಳಬೇಕು ಉತ್ತರ? ಏಕೆ ಸ್ವಾಮಿ ಹೇಳಬಾರದೆ? ಉತ್ತರ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ, ಗಾನ ಕೋಗಿಲೆ ನಿನಗೆ
ಗಾನ ಸಾಮ್ರಾಜ್ಯದ ರಾಣಿಯು ನೀನು, ರಾಗ ಸೌಂದರ್ಯವೇ ನಿನ್ನ ಆಭರಣವೇನು. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ. ಗೆಜೆ ನಿನ್ನಯ ಕಾಲಿನಲ್ಲಿ ಕುಣಿದಿರೆ ಗಲ್ಗಲ್ಲೆನ್ನುತ್ತಿರಲಿ, ಗೆಜೆ ನಿನ್ನಯ ಕಾಲಿನಲ್ಲಿ ಕುಣಿದಿರೆ ಗಲ್ಗಲ್ಲೆನ್ನುತ್ತಿರಲಿ, ಆ ಗೆಜ್ಜೆ ನಾದಕ್ಕೆ ನಲ್ಲೆ ಮನದಲ್ಲಿ ಕುಣಿದನು ಮದನ, ಕುಣಿದನು ಮದನ, ಪ್ರೇಮದ ಸಂಗಮಕ್ಕೆ ಆಸದ್ದೇ ಸೋಪಾನ. ಓ ಗಾನ ಕೋಗಿಲೆ ಏನ ಹೇಳಲಿ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲಿ. ಬಾಣ ಎದೆಯಲ್ಲಿ ತನ ನನ್ನ ರತಿಗಾನ, ಮನ್ಮತ ಬೀಸಿದ ಬಾಣ ಎದೆಯಲ್ಲಿ ತನ ನನ್ನ ರತಿಗಾನ, ಈ ಪ್ರೇಮ ಸ್ವರ್ಗಕ್ಕೆ ನಲ್ಲೆ ಮನದಲ್ಲಿ ವಿರಹದ ಜ್ವಾಲೆ, ಈ ಪ್ರೇಮ ಸ್ವರ್ಗಕ್ಕೆ ನಲ್ಲೆ ಮನದಲ್ಲಿ ವಿರಹದ ಜ್ವಾಲೆ, ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ. ಓ ಗಾನ ಕೋಗಿಲೆ ಮುದ್ದು ಕೋಗಿಲೆ ನಿನಗೆ ಏನ ನೀಡಲಿ, ಗಾನ ಸಾಮ್ರಾಜ್ಯದ ರಾಣಿಯು ನೀನು, ರಾಗ ಸೌಂದರ್ಯವೇ ನಿನ್ನ ಆಭರಣವೇ.
ಕೃಷ್ಣನ ಕೃಪಾದೃಷ್ಟಿ ನಮ್ಮ ಮೇಲೆ ಬಾರವೇ ಇಲ್ಲವಲ್ಲ. ನಾನೀಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನನ್ನು ಕಾಣುವೆನು. ಕೇಶವ ನಿನ್ನಯ ನಾಮಾಮೃತವ ಕೇಶವ ನಿನ್ನಯ ನಾಮಾಮೃತವ ಸ್ಮರಿಸುತ್ತೆ ನೆನೆಯುತ್ತೆ ಈ ನನ್ನ ದೇವ. ಸ್ಮರಿಸುತ್ತೆ ನೆನೆಯುತ್ತೆ ಈ ನನ್ನ ದೇವ. ಎಂದಿಗೆ ಕರುಣಿಸಿ ಕಾಯುವ ತಂದೆ ಎಂದಿಗೆ ಕರುಣಿಸಿ ಕಾಯುವ ತಂದೆ. ನಿನಗಾಗಿ ನಾನು ಓಡೋಡಿ ಬಂದೆ. ನಿನಗಾಗಿ ನಾನು ಓಡೋಡಿ ಬಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದಿನ ನಾಮೊರೆ ಕೇಳಿಸದೇವ. ಕೃಷ್ಣ ಕೃಷ್ಣ ಬರುದಿನ ತೆರಳದೆ ದ್ವಾರಕಾ ನಗರಕ್ಕೆ, ಬರುದಿನ ತೆರಳದೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರನ್ನು ಸಿದ್ಧತೆ ಗಂಡಿನ ಯುದ್ಧದ ಸಂಧಿಯ ತೇಜದೊಳಗೆ, ಕುರು ಪಾಂಡವರನ್ನು ಸಿದ್ಧತೆ ಗಂಡಿನ ಯುದ್ಧದ ಸಂಧಿಯ ತೇಜದೊಳಗೆ ಅಂದ ಗೋಪತಿ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರುದಿ ತೆರಳುವೆ ದ್ವಾರಕಾ ನಗರಕ್ಕೆ. ಅಗಮ ಭೀಮನು ವಧಿಸಲನ್ನು ವಿಧ ವಿಧ ಪ್ರಯೋಗ ಬೆಸಗಿದರು. ಅಗಮ ಭೀಮನು ವಧಿಸಲನ್ನು ವಿಧ ವಿಧ ಪ್ರಯೋಗ ಬೆಸಗಿದರು. ಸಭೀಮನವನ್ನು ಎಡಗಡೆದೆ ಮೊದಕರಿ ಎಂಬುದು ಕೊಬ್ಬಿವನು. ಸಭೀಮನವನ್ನು ಎಡಗಡೆದೆ ಮೊದಕರಿ ಎಂಬುದು ಕೊಬ್ಬಿಗನು. ಯಾದವರ ಬೆಂಬಲವಿದರವ ತಗೊಂಡ ಗೋಡವನ ಅರ್ಪಣವ. ಯಾದವರ ಬೆಂಬಲವಿದರವ ತಗೊಂಡ ಪಾಂಡವು ಅರ್ಪಣವು. ಸಹದಲ್ಲಿ ಬರುವ ಮುರಿಯುತ್ತ ಸೌದವ ತೀರಿಸಿಕೊಳ್ಳಲ್ ಪೌಲದಲ್ಲಿ ಬರುವ ಮುರಿಯುತ್ತ ನಮ್ಮ ಸೌದವ ತೀರಿಸಿಕೊಳ್ಳಲ್ ಹೊರವಿನ ತೆರಳುವೆ ದ್ವಾರಕಾ ನಗರಕ್ಕೆ. ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಆ ಏಡಿಗಳಾದ ಪಾಂಡವರು ನನಗರಿಯಂತೆ ಅರ್ಜುನನನ್ನ ಶ್ರೀಕೃಷ್ಣನ ಸಹಾಯವನ್ನು ಬೇಡಲು ದ್ವಾರಕೆಗೆ ಕಳಿಸಿರುವರಂತೆ. ಈ ಸಿಂಹದ ಮುಂದೆ ಶ್ವಾನದ ಪೌರುಷವೇ ಪಡ ಪಾಂಡ ಶ್ವಾನಗಳಿಲ್ಲ. ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನವೆಂಬ ಈ ಕೌರವೇಶ್ವರನ ಮುಂದೆ ಆ ನಿಮ್ಮ ಕೋಟಿ ತಂತ್ರಗಳು ಕ್ಷಣೋದು ನಾಶವಾದೀತು. ನೆನಪಿನಲ್ಲಿರಲಿ ನಯವಂಚಕರು. ಇನ್ನು ನಾನು ಮೈ ಮರೆತು ಕುಳಿತದ್ದೇ ಹೋದರೆ ನನಗೆ ಪರಾಜಯ ಅಪಜಯ ಆಕ್ರಂದನಗಳು ಖಂಡಿತ. ಅದಕ್ಕಿಂತ ಮೊದಲೇ ಆ ಅರ್ಜುನನಿಗಿಂತ ನಾನೇ ದ್ವಾರಕೆಗೆ ಹೋಗಿ ಯುದ್ಧ ಕಾಲದಲ್ಲಿ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸುವೆನು. ಯೋಧಮರಾಜನ ಸೈನ್ಯವು ದೊರೆತು
ಸುಲಭದಿ ಬಣಿಸಿದ ಶತ್ರುಗಳ ಯೋಧವರಾಗನ ಸೈನ್ಯವು ದೊರಕ ಸುಲಭದಿ ಬಣಿಸಿದ ಶತ್ರುಗಳ ರಾಧಾ ರಮಣನು ನಂಬಸವಾದ ಹೋಮದೈವವು ರಾಧಾ ರಮಣನು ನಂಬಸವಾದ ಹೋಮದೈವ ಹೋದಿ ಮನ ಸತ್ಯವ ಪಾಂಡವ ಪಾರ್ಥನ ವರಿಸಲು ಮಿತ್ರ ಕರ್ಣಕ ಇದನ್ನು ಪಣವಾದ ಮಧ್ಯಮ ಪಾಂಡವ ಪಾರ್ಥನ ವರಿಸಲು ಮಿತ್ರ ಕರ್ಣಕ ಇದನ್ನು ಪಣವ ಸಿಂಹಾಸನ ಗಲಿ ಕುಳಿತು ನಿರುತವ ಧರೆಯಲ್ಲಿ ಹರಿಸದಿ ಬೋಲ್ರೆ ಸಿಂಹಾಸನ ಗಲಿ ಕುಳಿತು ನಿರುತವ ಹರಿಸದಿ ಧರೆಯ ನೋಡ ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಕುರು ಪಾಂಡವರನ್ನು ಸಿದ್ಧತೆ ಬಂದಿಗ ಯುದ್ಧದ ಸಿದ್ಧತೆಗೆ ಕುರು ಪಾಂಡವರನ್ನು ಸಿದ್ಧತೆ ಬಂದಿಗ ಯುದ್ಧದ ಸಿದ್ಧತೆಗೆ ಅಂದ ಹೋಮ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದ ಗೋಪ ಶ್ರೀ ಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನ ತೆರಳುವೆ ಹೊರದಿನ ತೆರಳುವೆ.
ಹೃದಯವು ನಿನ್ನೆಡೆ ಧಾವಿಸಿತು ಬಾರನೆ ಬಾವಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯು ಕೇಳಿತು ಹೃದಯವು ನಿನ್ನೆಡೆ ಧಾವಿಸಿತು ನುಡಿದಿದೆ ಕೊಳ್ಳಲು ವಿರಹದ ಗೀತೆಯ ನುಡಿದಿದೆ ಕೊಳ್ಳಲು ವಿರಹದ ಗೀತೆಯ ನುಡಿದಿದೆ ಕೊಳ್ಳಲು ವಿರಹದ ಗೀತೆಯ ನುಡಿದಿದೆ ಕೊಳ್ಳಲು ವಿರಹದ ಗೀತೆಯ ಪಲ್ಲವಿಯನ್ನನು ಹಾಡಿರಲು ಹಾಡಿರಲು ಪಲ್ಲವಿಯನ್ನನು ಹಾಡಿರಲು ಹಾಡಿರಲು ಬಾರನಿ ಬಾವಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯು ಕೇಳಿತು ಹೃದಯವು ನಿನ್ನೆಡೆ ಧಾವಿಸಿತು ಸ್ವಾಮಿ ವಿಕಸಿತ ಸುಮಗಳು ಕೋಮಲೆಯು ವಿಕಸಿತ ಸುಮಗಳು ಸುಮ ಕೋಮಲೆಯು ಆನಂದದ ನೆನಪು ಮೂಡಿರಲು ಆನಂದದ ನೆನಪು ಮೂಡಿರಲು ಭಾರತ ಸಮರ ರುಕ್ಮಿಣಿ
ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರತಿರ ನವರಾಗ ಲೀಲಾ ನವಸಿರಿ ಸುರತಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ ಸ್ವಾಗತ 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 ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರ ಸ್ವಾಮಿ. ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ಆಹಾ, ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಇನ್ನು ತಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ಯುಧಿಷ್ಠಿರನು ತಮ್ಮ ಕುಲಪುರೋಹಿತರಾದ ದೌಮ್ಯರನ್ನು ಸಂಧಿಗಾಗಿ ಆ ದುರ್ಯೋಧನನ ಹತ್ತಿರ ಕಳಿಸಿದನು. ಆದರೆ ಆ ದುರಂಕಾರಿ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಪ್ರಿಯೆ, ಯುದ್ಧವೇನೋ ಅನಿವಾರ್ಯವಾಗಿ ಬಂದೊದಗಿದೆಯಂತೆ. ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಗಳು ಕಳೆದುವುದು. ಗೋಪಿಕಾಂಗನ ಕಟಾಕ್ಷದಿಂದ ಕೈಯಿಂದ ತೊಯ್ದು ದ್ವಾರಕೆಯ ಕುಸುಮಶನದ ಮಲಗಿ ಹರಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗಳನ್ನು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಸ್ವಾಮಿ. ರುಕ್ಮಿಣಿ, ಈ ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರಿಯೆ. ಹಾಗಾದರೆ ಈ ಪ್ರಶಾಂತವಾದ ಮುಖದ ಹೀಗೆ ಸ್ವಾಮಿ, ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತಿಸುವುದು ಸಹಜ. ಹೇಳು, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈಗಿನ ಚಕ್ರರತ್ನವು ಪುನಃ ಜಾಗೃತವಾಗಲಿ. ಜಗತ್ತಿನ ಮೂಲೆಯಲ್ಲಿ ಅದ್ಯಾವ ದುಷ್ಕರ್ಮಿಗಳು ಅದರ ತೀಕ್ಷ್ಣವಾದ ಆರೆಗೆ ಆಹುತಿಯಾಗಲಿ ಸ್ವಾಮಿ. ರುಕ್ಮಿಣಿ, ಯುದ್ಧವೇನೋ ಒದಗಿ ಬಂದಂತಿರುವುದು. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಆಹಾ, ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವನು ಪ್ರಿಯೆ. ಸ್ವಾಮಿ, ಹಾಗಾದರೆ ಈ ಶಯನಾಗಾರದ ವಸತಿಯನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣ ಇದರಂತಾಯಿತು. ಈಗ ತಾನು ತಿಳಿದೆನು ನಿಮ್ಮ ರಾಜನೀತಿಯ ಕೌಶಲ್ಯವನ್ನು. ಇದು ಪರಿಹಾಸ್ಯವಲ್ಲ ತಾನೆ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ಈ ವಿಶ್ವ ಸೃಷ್ಟಿಯನ್ನು ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿರುವರು. ಆಹಾ, ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದಲೇ ಸೆರೆಪಡೆದು ಅವನ ಪ್ರಚಂಡ ಅಟ್ಟಹಾಸದಿಂದ ಈಗಲೂ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನು ನಿಜ, ಆದರೆ ಈ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ದರ್ಪಾಂಧದ ಕ್ಷತ್ರಿಯ ವೀರರನ್ನು ನಾನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಡೆಸುವನು. ಆಹಾ, ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಅಜ್ಞಾನವನ್ನು ಹರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವೇರಬಲ್ಲದೆಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ಆಹಾ, ರುಕ್ಮಿಣಿ, ಸ್ವಾಮಿ, ಈ ಸತ್ಯದ ಚಿರ ಪ್ರಕಾಶದಿಂದ ಈ ಜಗತ್ತನ್ನು ಬೆಳಗಿಸುವೆನು. ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಸಹ ಈ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡಿವೆಯಂತೆ ಪ್ರಿಯೆ. ಆಗಲಿ ಸ್ವಾಮಿ.
ಹಾಗಾದರೇನು? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಬಾಲ್ಯ ಯೌವನವನ್ನೇ ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು ಪ್ರಿಯೆ. ಆಹಾ. ಅದಕ್ಕಾಗಿಯೇ ಹಿಂಸಪ್ರಿಯರಾದ ಅಸಂಖ್ಯಾತ ದಾನವರನ್ನು ಸಂಹರಿಸಿದೆನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ನಾನೀಗ ತಿಳಿದೆನು. ಆಹಾ. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಗೊಳಿಸುವೆನು. ಸ್ವಾಮಿ, ರುಕ್ಮಿಣಿ, ಅಂಬುದಿನಿದೆ ಉದಯಿಸಿಯೆನ್ನಲು ಸಂಭ್ರಮಗೊಳಿಸಿದ ಹರಿದೇವತೆ. ಅಂಬುದಿನಿದೆ ಉದಯಿಸಿಯೆನ್ನಲು ಸಂಭ್ರಮಗೊಳಿಸಿದ ಹರಿದೇವತೆ. ಜಾದುಗೈದೆನ್ನ ಹೃದಯ ರಂಗವಾರಿ. ಜಾದುಗೈದೆನ್ನ ಹೃದಯ ರಂಗವ ಓದದಿ ಸೆಳೆದ ಮನಸ್ಸೇ. ಓದದಿ ಸೆಳೆದ ಮನಸ್ಸೇ. ಅಂಬುದಿನಿದೆ ಕಡಲ ಮಡಿಲಿ ಓಡಿ ಬಂದಾಳೆನ್ನ ನೀಲಿ ಮಡಿಲಿನ ಗುರಿ ನೋಡಲಿ. ಕಡಲ ಮಡಿಲಿ ಓಡಿ ಬಂದಾಳೆನ್ನ ನೋಡಿ ಮಡಿಲಿನ ಗುರಿ ನೋಡಲಿ. ನಾಡಿ ಬಿಡಿಸಿದ ಹೃದಯ ಮನಂಗಲಿ. ಅವದೇವಿಯು ನಿನ್ನ ಭಾವಲಿಪಿಸಿದಾಗೆ ನವಗುಣದ
ಬೆಳಗಿದ ಸಂಧಿಯನ್ನು ನಿರಾಕರಿಸಿ ನನ್ನಲ್ಲಿ ಬರುತ್ತಿರುವನು. ಬರಲಿ ಬರಲಿ. ಓಹೋ, ನನ್ನ ಪ್ರಿಯ ಮಿತ್ರ ಪಾರ್ಥ, ಫಲ್ಗುಣ, ಅರ್ಜುನ ಆತನೂ ಸಹ ನನ್ನ ಸಹಾಯ ಬೇಡಲು ಬರುತ್ತಿರುವನು. ಬರಲಿ ಬರಲಿ. ನಾನು ಕ್ಷಣಕಾಲ ನಿದ್ರೆ ಬಂದವನಂತೆ ನಟಿಸಿ ಅವರವರ ಭಾವಾನುರೂಪದ ಫಲಗಳನ್ನು ಅವರಿಗೆ ಲಭಿಸುವಂತೆ ಮಾಡುವೆನು. ರುಕ್ಮಿಣಿ, ಸ್ವಾಮಿ, ನೀನಿನ್ನ ಹೊರಡು ಪ್ರೇಯಸಿ. ನಾನು ಕ್ಷಣಕಾಲ ನಿದ್ರಿಸುವೆನು. ನಾನು ಪುನಃ ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆ ಈ ಮಂದಿರದಲ್ಲಿಯೇ ನಿರ್ಣಯಿಸಲ್ಪಡಬೇಕಾಗಿದೆ. ಆಗಲಿ ಸ್ವಾಮಿ. ಸ್ವಾಮಿಯು ನಿದ್ರಿಸುವಂತಿದೆ. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆನು.